ಮುಂಬರ್ತಕ್ಕಂತಹ ಗಣೇಶೋತ್ಸವ ಆಗಿರ್ಬೋದು ಅಥವಾ ನವರಾತ್ರಿ ಉತ್ಸವ ಆಗಿರ್ಬೋದು, ಹಾಗೆ ಮದುವೆ ಸಮಾರಂಭಗಳು, ಪ್ರತಿ ಸಮಾರಂಭಗಳಲ್ಲೂ ಈ ಒಂದು ಕಲಾ ತಂಡವನ್ನು ಕರೆಸಿ ತಾವು ಕಾರ್ಯಕ್ರಮವನ್ನು ನೀಡಿದ್ರೆ ನಮ್ಮ ಸುಮಾರು ಈ ಕಲಾ ತಂಡದಲ್ಲಿ 15 ಜನ ಅಂಧ ಕಲಾವಿದರು ನಾವಿದ್ದೇವೆ. ನಮ್ಮೆಲ್ಲರ ಒಂದು ಜೀವನಕ್ಕೆ ಅನುಕೂಲವಾಗ್ತದೆ ಅಂತ ತಮ್ಮ ಗಮನಕ್ಕೆ ತರ್ತಾ ಅಪೇಕ್ಷೆಯ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಂತರ ಮತ್ತೊಂದು ಗೀತೆಯನ್ನು ಬಸವರಾಜ್ ಅವರು ಹಾಡ್ತಾರೆ. ಈಗ ಮಾದೇಶ್ವರ ಗೀತೆಯನ್ನು ಕೇಳಿದ್ರೆ ಕೇಳಿ ಅನ್ನಿಸ್ತೇನೆ. ದಯಬಾರದೆ ಬರಿಗಾಲ ಬಾಳಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ. ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ, ಮಹದೇವ ನೆನೆಯದೆ ನಿನ್ನ ನಿಲದಯ್ಯ ನನ್ನಿ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನಸ್ಸಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡೋ ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ. ನಾ ತಾಳಲಾರೆಯ ಈ ವೇದನೆ, ನಿಜ ಭಕ್ತ ನನಗೆ ದಯ ಈ ಶೋಧನೆ. ಮಾದೇಶ್ವರ ದಯಬಾರದೆ.
ದೇವಾದಿ ದೇವತೆಗಳನ್ನೇ ಕಾಪಾಡಿದಂತ ಸ್ವಾಮಿ, ನಂಬಿದ ಮನೆಗಳಿಗೊಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳೆ, ಬಡತನದ ಬೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಂದೇ ಮುಡಿಪಾಯ್ತು ನನ್ನೀ ಬಾಳೆ. ನಾ ಮಾಡಿದಂಥ ಪಾಪ ಪರಿಹರಿಸದೇವ, ನಾ ಮಾಡಿದಂಥ ಪಾಪ ಪರಿಹರಿಸ ಮಾದೇವ. ಈ ದಾಸನ ಮೇಲೆ ಮುನಿಸಿದ್ದಕ್ಕೆ ನೀ ಹರಸದ ಬದುಕು ನನಗೆದ್ದಕ್ಕೆ. ಮಾರೇಶ್ವರ ದಯಬಾರದೆ. ರಾಮನಾಮ ಪಾಯಸ, ವಿಠಲ ನಾಮ ತುಪ್ಪವ, ಕೃಷ್ಣ ನಾಮ ಸಕ್ಕರೆ, ರಾಮನಾಮ ಪಾಯಸ. ನೀಯ ತಂದು ವೈರಾಗ್ಯ ಕಲ್ಲಲಿ, ರಾಗ್ಯ ಕಲ್ಲಲಿ ಬೇಸಿ, ಸುಮ್ಮನ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ಭಾವ ಎಂಬ ಹೆಸರನಿತ್ತು, ಹೃದಯವೆಂಬ ಮಡಿಕೆಯ ಮಾಡೆ. ಹೃದಯವೆಂಬ ಮಡಿಕೆಯ ಮಾಡೆ, ಭಾವ ಎಂಬ ಹೆಸರನಿತ್ತು, ಬುದ್ಧಿಯಿಂದ ಪಾಕವ ಮಾಡಿ, ಬುದ್ಧಿಯಿಂದ ಪಾಕವ ಮಾಡಿ, ಪರಿಮಾಣಕ್ಕೆ ಪಡೆದುಕೊಂಡು ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ಆನಂದ ಆನಂದವೆಂಬ ಎರಡು ದೇವು ಬಂದಾಗ, ಆನಂದ ಆನಂದವೆಂಬ ಎರಡು ದೇವು ಬಂದಾಗ, ಆನಂದ ಮೂರ್ತಿ ಪುರಂದರ, ಆನಂದ ಮೂರ್ತಿ ಪುರಂದರ, ವಿಠಲನನ್ನು ನೆನೆರೋ. ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಕಲಸಿ, ವಿಠಲ ನಾಮ ತುಪ್ಪವ ಕಲಸಿ, ಬಾಯ ಜಪ್ಪರೇಶ್ವರೋ. ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ರಾಮನಾಮ ಪಾಯಸಕ್ಕೆ. ಇರೋ ಬಂದಳು ಬಾಗಿಲ ತೆರೆಯಿರೋ, ಅಂಬಿಕೆ ಮಹಾಲಕ್ಷ್ಮಿ ಬಂದಳು ಬಾಗಿಲ ತೆರೆಯಿರೋ, ಬಂದಳು ಬಾಗಿಲ ತೆರೆಯಿರೋ. ಕರವೀರ ಕ್ಷೇತ್ರದಿ ಇರುತಿಗಳು, ಶರಣರ ದಯೆಯಿಂದ ಕಾಣುವಳು. ಕರವೀರ ಕ್ಷೇತ್ರದಿ ಇರುತಿಗಳು, ಶರಣರ ದಯೆಯಿಂದ ಕಾಯುವಳು. ನಿರುತನೆಲೆಯವರ ಮನದಲ್ಲಿ ನಿಂತು ನೆಮ್ಮದಿ ತರುವೋಳು,
ನಿರುತ ನೆನೆವವರ ಮನದಲ್ಲಿ ನಿಂತು ನೆಮ್ಮದಿ ತರುವೋಳು ನೆಮ್ಮದಿ ತರುವೋಳು ಮೂಕಾಂಬಿಕೆ ಮಹಾಲಕ್ಷ್ಮಿ ಬಂದಳು ಬಾಗಿಲ ತೆರೆಯಿರೋ ಬಂದಳು ಬಾಗಿಲ ತೆರೆಯಿರೋ. ವೇದಗಳನ್ನು ಬಲ್ಲವರಾರು ಭಾಗ್ಯದ ಲಕ್ಷ್ಮಿ ಅವಳು ವೇದವೇದ್ಯವನ್ನು ಬಲ್ಲವರ ಭಾಗ್ಯದ ಲಕ್ಷ್ಮಿ ಅವಳು ಮೋದವಿಯುತ ಮಕ್ಕಳ ಮನೆಗೆ ತಾಯಿ ಬಂದೋಳು ಮೋದವಿಯುತ ಮಕ್ಕಳ ಮನೆಗೆ ತಾಯಿ ಬಂದೋಳು ತಾಯಿ ಬಂದೋಳು ಮೂಕಾಂಬಿಕೆ ಮಹಾಲಕ್ಷ್ಮಿ ಬಂದಳು ಬಾಗಿಲ ತೆರೆಯಿರೋ ಬಂದಳು ಬಾಗಿಲ ತೆರೆಯಿರೋ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯವಾದ ಲಕ್ಷ್ಮೀ ಬಾರಮ್ಮ. ನಮ್ಮ ಪಾಲಿಸು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಿವಶಂಕರ ಹರ ವರ ಗಂಗಾಧರ ನಟವರ ಈಶ್ವರಗೆ ರುದ್ರ ಭಯಂಕರ ಶಿವ ಅಭಯಂಕರ ರುದ್ರ ಭಯಂಕರ ಶಿವ ಅಭಯಂಕರ ಗಿರಿಜಾವಲ್ಲವಗೆ ಗಜ ಜಡಮಾಮರ ಗೌರಿ ಮಹೇಶಗೆ ಬೆಳಗುವೆ ಮಂಗಳನಾರುತಿಯ. ದುಷ್ಟರ ಗೆಲಿದು ಶಿಷ್ಟರಿಗೊಲಿದು ತಾಂಡವ ಗೈದವಗೆ ದುಷ್ಟರ ಗೆಲಿದು ಸುಷ್ಟರಿಗೊಲಿದು ಪಾಂಡವ ಗೈದವಗೆ ಉರಗವ ಧರಿಸಿದ ಡಮರು ತ್ರಿಶೂಲ ಉರಗವ ಧರಿಸಿದ ಡಮರು ತ್ರಿಶೂಲ ಉರಗವ ಧರಿಸಿದ ನಂಜುಂಡೇಶನಿಗೆ ಗಜ ಜಡಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರುತಿಯ. ಗಜ ಜಡಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರುತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರುತಿಯ. ಗಜ ಜಡಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರುತಿಯ. ಗಜ ಜಡಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರುತಿಯ. ಬೆಳಗುವೆ ಮಂಗಳದಾರುತಿಯ. ಬೆಳಗುವೆ ಮಂಗಳದಾರುತಿಯ. सिम्यार्के श्रावणमासे शुक्लपक्षे अद्य एकादश्यां तिथवासरः भार्गवासुक्तायां शपथे शुभवार्षभनक्षत्रमूर्त्यादि अनन्तवदारात्मकश्रे लक्ष्मीनारायणप्रेरणया महालक्ष्मीप्रीत्यर्थं ನಿಮ್ಮ ನಕ್ಷತ್ರ आश्लेषा नक्षत्रे कर्काटकराशौ जातस्य ಹೆಸರು दिव्यानाम्न्याः यजमानसः कुटुम्बानां धर्म अर्थजनसिद्ध्यर्थं भक्तजनामुद्दिश्य आचार्यमुखेन कारयित वरमालक्ष्मीकल्पोक्तध्यान आवाहनादि षोडशोपचारपूजाख्यम् आचार्यमुखेन कारयिष्ये नीराकि कलगि आगमार्थं तु देवानां गमनार्थं च राक्षसां देवताक्वान्लाञ्छनं जगद्वन्दिने नमः प्रार्थनां समर्पयामि ನಾನು ಹೇಳಿದಗಳಿ ಗುರುಬ್ರಹ್ಮ ಗುರುವಿಷ್ಣು गुरुदेवो महेश्वर गुरु साक्षात् परब्रह्म तस्मै श्री गुरवे नमः। वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदः अಲ್ಲಿಗೆ ಅಕ್ಷತೆಗಳಾಕಿ गुरुभ्यो नमः गणपतये नमः प्रार्थनां समर्पयामि सुमुखाय नमः एकदन्ताय नमः कपिलाय नमः गजकर्णिकाय नमः दृश्रवायुधः मूले तत्र स्थिता ब्रह्मा मध्ये मातृगणापदाः कुक्षौसागराः सर्वे सप्तद्वीपसुन्दरः ऋग्वेद यजुर्वेदो सामवेदतर्वणः अण्डैसहिता सर्वे कलशां समाहितः शान्ति पुष्टिश्च गायत्री सावित्री सरस्वती
आयान्तु यजमानस्य शान्त्यर्थं जलदक्षयकारकाः सर्वे समुद्रः सरितः तीर्थाञ्जलदाः गङ्गे च यमुने चैव गोदावरी सरस्वती नर्मदे सिन्धु कावेरी जलेऽस्मिन् सन्निधिं कुरु कलशदेवतान्तर्यामि श्रीलक्ष्मीनारायणाभ्यां नमः वाणीगर्भाभ्या नमः उमामहेश्वराभ्या नमः शशीपुरन्दराभ्या नमः अरुन्धती वरिष्ठाभ्या नमः सीतारामाभ्यो नमः कलशमध्ये वाहयामि आवाहितो भव संस्थापितो भव सनिरुद्धो भव अवकुण्ठितो भव व्याप्तो भव सुप्रसन्नो भव गोस्वाञ्जगतानाथा यावत् पूजावसानकं तावप्पं सम्प्रीतिभावेन कलशेऽस्मिन् सान्निध्यं कृत्वा प्रार्थनां समर्पयामि कलशमध्ये आदित्यादि नवग्रहदेवता आवाहने विनियोगावं ನಾನು ಅಲ್ಲಿ ಉಪ್ಪು ಹಾಕಿದ್ದಾಗಿ ಎರಡೇ ನಕ್ಷತ್ರ ಎಡದ ಕೈಲಿ ಅಲ್ಲಿಗೆ ಹಾಕೋದು ಅಲ್ಲಲ್ಲ ಎಡದ ಕೈಲಿ ಕೊಡಿ ನೀವು ಮಾತ್ರ ಪೂಜೆ ಮಾಡಿಸ್ಲಕ್ಕ ನಾನು ಅಲ್ಲಿ ಪೂಜೆ ಮಾಡಿದಾಗ ಪೂಜೆ ಮಾಡಿ ಓಂ ದಿವಾಕರಂ ದೀರ್ಘಸಹಸ್ರರಶ್ಮಿಂ ತೇಜೋಮಯಂ ಜಗದಕರ್ಮಸಾಕ್ಷಿಂ ಅಂಶಂ ಬಾಣಂ ಸೂರ್ಯಮಧ್ಯಗ್ರಹಣ ರವಿಂ ಸದಾ ಶರಣಮಂ ಪ್ರಪದ್ಯೇಃ ಅಧಿದೇವತಾ ಪ್ರತ್ಯೇತಾ ಸಹಿತ ಆದಿತ್ಯಕರಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಯತ್ಕಾಲಹೇತೋ ಕ್ಷಯವೃದ್ಧಿಮೇತಿ ಎಂದೇವತಾ ಪಿತರಶ್ಚಾಪಿ ವಂದೇ तं वैवरेण्यं सुरसङ्गसंजं सोमं सदा शरणमं प्रपद्येः अधिदेवता प्रत्येता सहिता चन्द्रकरम् आवाहयामि स्थापयामि पूजयामि महेश्वरस्याननश्वेतबिन्दुर्भूमो जातं रक्तमाम्राढ्यं सुरक्षणं लोहिताङ्गं कुमारं कुजं सदा शरणमं प्रपद्येः अधिदेवता प्रत्येता सहिता अंगारकरम् आवाहयामि स्थापयामि पूजयामि विशुद्धबुद्धिं त्रिकालबोधं सत्यावाचं सोमवंशप्रदीपं सुवर्तदं चान्दसं विश्वरूपं बुधं सदा शरणमं प्रपद्येः अधिदेवता प्रत्येता सहिता बुधक्रम आवाहयामि स्थापयामि पूजयामि उद्यासमो यस्य न कश्चिदन्योपजीवन्ति यस्यात् प्रजापते राष्ट्रजगं धर्मनिष्ठं गुरुं सदा शरणमं प्रपद्येः अधिदेवता प्रत्येता सहिता बृहस्पतिग्रं कलशमध्ये यमानस्य रश्चित्वा ग्राभावेन युक्ताः यश्चन्द्रसूर्यो गसते पर्वकाले राहुं सदा शरणमहं प्रपद्ये अधिदेवता प्रत्येता सहिता राहुग्रमावाहयामि स्थापयामि पूजयामि हे ब्रह्मपुत्रा ब्रह्मसमानवक्ता ब्रह्मभवा ब्रह्मसमाकुमाराः ब्रह्मोत्तमा वरदा जामदग्न्या केतुं सदा शरणमहं प्रपद्येः केतवे नमः केतुम् आवाहयामि स्थापयामि पूजयामि नारायणाय विद्महे वासुदेवाय धीमहि कुमार्या धीमहि तन्नो लक्ष्मी प्रचोदयात् महालक्ष्मी नमः कलशमध्ये आवाहयामि स्थापयामि पूजयामि तत्पुरुषाय विद्महे महादेवाय धीमहि तन्नो रुद्र प्रचोदयात् रुद्राय नमः रुद्रम् आवाहयामि स्थापयामि पूजयामि सर्वस्वरूपे सर्वेशे सर्वशक्तिसमन्विते भयभ्यत्राहिनो देवी दुर्गा देवी नमोस्ते गौर्ये नमः गौरीम् आवाहयामि स्थापयामि पूजयामि प्रजापतिर्महे हिरण्यगर्भाय धीमहि तन्नो ब्रह्म प्रचोदयात् ब्रह्मणे नमः ब्रह्माणम् आवाहयामि स्थापयामि पूजयामि सरस्वती नमस्तुभ्यं वरदे कामरूपिणे विद्यारम्भं संकरिष्यामि सिद्धिर्भवतु मे सदा सरस्वत्यै नमः स्थापयामि पूजयामि आवाहितदेवताभ्यो नमः आदित्यादिनवग्रहदेवताभ्यो नमः प्रार्थनां समर्पयामि आय नमः बृहस्पतये नमः शुक्राय नमः शनिश्चराय नमः राहवे नमः केतवे नमः विष्णवे नमः ते नमः रुद्राय नमः गौर्ये नमः दुर्गायै नमः गणपतये नमः इंद्राय नमः अग्ने नमः यमाय नमः सोमाय नमः ईशानाय नमः आदित्यादि नवग्रहदेवताभ्यो नमः ध्यायामि ध्यानं समर्पयामि आवाहयामि आवाहन समर्पयामि पादारविन्दे समर्पयामि साध्या सन्ति देवाः आदित्यादि नवग्रहदेवताभ्यो नमः मंगलाराधना
ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಭುಕ್ತಿಮುಕ್ತಿಪ್ರದಾಯಿನೇ ಮಂತ್ರಮೂರ್ತೆ ಮಹಾದೇವಿ ಮಹಾಲಕ್ಷ್ಮೀ ನಮೋತು ದೇಹೆ ಶ್ರೀ ವರಮಹಾಲಕ್ಷ್ಮೀ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಸುಮಾದಂ ಸುವನಸಂ ಚಂದ್ರಬಿಂಬಾನುಜಂ ಆವಾಹನಂ ತ್ವಾಂ ದೇವಿ ಸರ್ವದಾ ಶುಭಕಾರಿಣೇ ವರಮಹಾಲಕ್ಷ್ಮೀ ವಿಭೂಷಿತಂ ಕಮಲಪುಷ್ಪರೂಪೇಣ ವಿಕಲ್ಪಿತಂ ವೈಭಯೋತಂ ಸ್ವರ್ಣಸಿಂಹಾಸನಂ ಚಾರು ಪ್ರೀತ್ಯರ್ಥಂ ಪ್ರತಿಷ್ಠಿತಾಂ ಶ್ರೀ ವರಮಹಾಲಕ್ಷ್ಮೀ ನಮಃ ಸ್ವರ್ಣಸಿಂಹಾಸನಂ ನಾರ್ಥಂ ಪ್ರತಿಷ್ಠಿತಾಂ ಸ್ನಾನಂ ಸಮರ್ಪಯಾಮಿ ಆಜ್ಯಂ ಸುರಾಣಮಾರಾಜ್ಯಂ ಆಜ್ಞಂ ಯಜ್ಞೇನ ಪ್ರತಿಷ್ಠಿತಂ ಆಜ್ಯಂ ಪವಿತ್ರಂ ಪರಮಂ ಸ್ನಾನಾರ್ಥಂ ಪ್ರತಿಷ್ಠಿತಾಂ ಪ್ರತಸ್ನಾನಂ ಸಮರ್ಪಯಾಮಿ ಸರ್ವೌಷಧೇ ಸಮಪ್ಪನ್ನ ಪೀಯೂಷಮೇಮದ ಯಾದಾಂ ದೇವೇಜ ಸ್ನಾನಾರ್ಥಂ ಪ್ರತಿಷ್ಠಿತಾಂ ಮಧುಸ್ನಾನಂ ಸಮರ್ಪಯಾಮಿ ಯಕ್ಷದಂಡಾ ಸಮಪ್ಪನ್ನಾ ಶರ್ಕರೇಯಂ ಮಯಾ ದತ್ತಾಃ ಸ್ನಾನಾರ್ಥಂ ಪ್ರತಿಷ್ಠಿತಾಂ ಶರ್ಕರಾ ಸ್ನಾನಂ ಸಮರ್ಪಯಾಮಿ ಆಪೋಯಿಷ್ಟಾಮಯೋವತಾನ ಊರ್ಜೇದಾಧಾತನ ಮಹೇರ್ಣಾ ಚಕ್ರದೆ ಯೋವ ಶಿವತಮೋರಸ್ಯ ಭಾಜದೇಹನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಗಂಗಾದೇಶನಾಮಿಷಂ ಕಂದೇವೇಹ ಸ್ನಾನಂ ಸಮರ್ಪಯಾಮಿ ವಸ್ತ್ರಂ ಗೃಹಾಣ ದೇವೇಶಿ ದೇವಾಂಗದರ್ಶನಂ ಪಯೋ ದದಾಮಿ ದೇವೇಶ ಸ್ನಾನಾರ್ಥಂ ಪ್ರತಿಷ್ಠಿತಾಂ ಸ್ನಾನಂ ಸಮರ್ಪಯಾಮಿ ಓಂ ನಮ ವಸ್ತ್ರೋದ್ಯಂ ರಕ್ತಂ ದೇವಾನಾ ಸದೃಶಂ ಮೃಗಂ ಭಕ್ತ್ಯಾ ದತ್ತಂ ಮಯಾ ದತ್ತಂ ಕುಲದಾಗಂ ವಸ್ತ್ರಂ ಸಮರ್ಪಯಾಮಿ ಓಂ ಸ್ವಭಾವ ಸ್ವರ್ಣಾವಿತ್ತಂ ನಾನಾರತ್ನವಿಧಾನಿತಾಂ ಭೂಷಣಾಮಿ ವಿಚಿತ್ರಾಣಿ ಪ್ರೀತ್ಯರ್ಥಂ ಪ್ರತಿಷ್ಠಿತಾಂ ಶ್ರೀ ವರಮಹಾಲಕ್ಷ್ಮೀ ನಮಃ ಆಭರಣಂ ಸಮರ್ಪಯಾಮಿ ಗಂಧಂ ಚಂದನ ಸಂಯುಕ್ತಂ ಕುಂಜದಾದಿಮಿಷಿತಂ ಉತ್ತಮಂ ಬಲಶ್ರೇಷ್ಠ ಪ್ರೀತ್ಯರ್ಥಂ ಪ್ರತಿಷ್ಠಿತಾಂ ಶ್ರೀ ವರಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ ಗಂಧದ್ವಾರಾಂಧುರಾಭಿರ್ಜಾ ನಿತ್ಯಪುಟ್ಟಾಂಗರೇಷಿಣಿಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ಶ್ರೀ ವರಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ ಶಾಲೇಯ ನಕ್ಷತಾಂ ಶ್ವೇತಾಂ ಚಂದ್ರಾಭಾಂ ವಿಮಲಾಂ ಶುಭಾಂ ಗೃಹಾಣ ದೇವೇಶ ಪುರಾಣ ಭೃಜಾತ್ತಮಾಃ ಪರಮಹಾಲಕ್ಷ್ಮೀ ನಮಃ ಅಕ್ಷತಾಂ ಸಮರ್ಪಯಾಮಿ ಓಂ ಸುಗಂಧಿನಿ ಪುಷ್ಪಾಣಿ ವರಸಿದ್ಧಿಪ್ರದಾಯಿನಿ ನಾನಾವಿಧಾನಿ ಪುಷ್ಪಾಣಿ ಗೃಹಾಣ ವರದಾ ಭವಾಃ ಶ್ರೀ ವರಮಹಾಲಕ್ಷ್ಮೀ ನಮಃ ಸುಗಂಧದ್ರವ್ಯಾಣಿ ಸಮರ್ಪಯಾಮಿ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರೀ ನಾರಾಯಣಿ ನಮೋಸ್ತುತೇ ವರಮಹಾಲಕ್ಷ್ಮೀ ನಮಃ ಕುಂಕುಮಂ ಸಮರ್ಪಯಾಮಿ ವರಮಹಾಲಕ್ಷ್ಮೀ ನಮಃ ಕುಂಕುಮಂ ಸಮರ್ಪಯಾಮಿ ಸರ್ವಸ್ವರೂಪೇ ಸರ್ವೇಜೆ ಸರ್ವಶಕ್ತಿ ಸಮನ್ವಿತೆ ಮಯೇಭ್ಯತ್ರಾಹಿನೋ ದೇವಿ ವರಮಹಾಲಕ್ಷ್ಮೀ ನಮೋಸ್ತುತೇ ವರಮಹಾಲಕ್ಷ್ಮೀ ನಮಃ ಪಂಚಕಂ ಸಮರ್ಪಯಾಮಿ ಓಂ ಕಂಚಕಂ ಸಮರ್ಪಯಾಮಿ ಓಂ ಅಂಗಪೂಜಾಖ್ಯಂ ಕರ್ಮ ಕರಿಷ್ಯೆ ಓಂ ರಮಾಯೈ ನಮಃ ಪಾದೋ ಪೂಜಯಾಮಿ ಕ್ಷೀರಾಬ್ಧಿತನಯಾಯೈ ನಮಃ ಗುಲ್ಭೋ ಪೂಜಯಾಮಿ ಪದ್ಮಾಯೈ ನಮಃ ಜಾನನೆ ಪೂಜಯಾಮಿ ಕಮಲಾಯೈ ನಮಃ ಜಂಘೆ ಪೂಜಯಾಮಿ ಸರ್ವಸಂಪತ್ಪ್ರದಾಯಿನ್ಯೈ ನಮಃ ಪುರೋ ಪೂಜಯಾಮಿ ಇಂದಿರಾಯೈ ನಮಃ ಕಟಿಂ ಪೂಜಯಾಮಿ ವಿಷ್ಣುವಲ್ಲಭಾಯೈ ನಮಃ ನಾಭಿಂ ಪೂಜಯಾಮಿ ಕಮಲವಾಸಿನ್ಯೈ ನಮಃ ಕುಕ್ಷಿಂ ಪೂಜಯಾಮಿ ಓಂ ಸರ್ವದಾಯಿನ್ಯೈ ನಮಃ ಉದರಂ ಪೂಜಯಾಮಿ ಹರಿಪ್ರಿಯಾಯೈ ನಮಃ ಹೃದಯಂ ಪೂಜಯಾಮಿ ಮಂಗಳದೇವತಾಯೈ ನಮಃ ವಕ್ಷಸ್ಥಳಂ ಪೂಜಯಾಮಿ ಓಂ ಶ್ರಿಯೈ ನಮಃ ತನೋ ಪೂಜಯಾಮಿ ಲೋಕಮಾತ್ರೈ ನಮಃ ಬಾಹುಂ ಪೂಜಯಾಮಿ ಕಮಲಹಸ್ತಾಯೈ ನಮಃ ಹಸ್ತೋ ಪೂಜಯಾಮಿ ವರಪ್ರದಾಯೈ ನಮಃ ಭುಜೋ ಪೂಜಯಾಮಿ ಕಂಬುಕಂಠಿನ್ಯೈ ನಮಃ ಕಂಠಂ ಪೂಜಯಾಮಿ ಸ್ತುತಿಸ್ತ್ಯಾಯೈ ನಮಃ ಕರ್ಣೋ ಪೂಜಯಾಮಿ ಲೋಕಜನನ್ಯೈ ನಮಃ ನೇತ್ರೇ ಪೂಜಯಾಮಿ ಪ್ರಸನ್ನವದನಾಯೈ ನಮಃ ವದನಂ ಪೂಜಯಾಮಿ ಇಂದಿರಾಯೈ ನಮಃ ಲಲಾಟಂ ಪೂಜಯಾಮಿ ಕ್ಷೀರಸಾಗರಕನ್ಯಾಯೈ ನಮಃ ಸರ್ವ ಅಂಗಾನಿ ಪೂಜಯಾಮಿ ಶ್ರೀ ವರಮಹಾಲಕ್ಷ್ಮೀ ನಮಃ ಅಂಗಪೂಜಾಂ ಸಮರ್ಪಯಾಮಿ ಗ್ರಂಥಿಪೂಜಾಖ್ಯಂ ಕರ್ಮ ಕರಿಷ್ಯೆ ಓಂ ವರಮಹಾಲಕ್ಷ್ಮೀ ನಮಃ ಪ್ರಥಮಗ್ರಂಥಿಂ ಪೂಜಯಾಮಿ ವರಮಹಾಲಕ್ಷ್ಮೀ ನಮಃ ಪ್ರಥಮಗಂತಿಂ ಪೂಜೆಯಾಮಿ ಇಟ್ಕೊಳ್ಳಿ ಪ್ರಥಮಗಂತಿಂ ಪೂಜೆಯಾಮಿ ಕಮಲವಾಸಿನ್ಯೈ ನಮಃ ದ್ವಿತೀಯಗ್ರಂಥಿಂ ಪೂಜೆಯಾಮಿ
ಸರ್ವಮಂಗಳಾಯೇ ನಮಃ. ತೃತೀಯಗ್ರಂಥಿಂ ಪೂಜಯಾಮಿಹೆ ಮನ್ಮಥಜನನ್ಯೇ ನಮಃ. ಚತುರ್ಥಗ್ರಂಥಿಂ ಪೂಜಯಾಮಿಹೆ ವಿಷ್ಣುವಲ್ಲಭಾಯೇ ನಮಃ. ಪಂಚಮಗ್ರಂಥಿಂ ಪೂಜಯಾಮಿಹೆ ಕ್ಷೀರಾಬ್ಧಿಕನ್ಯಾಯೇ ನಮಃ. ಷಷ್ಠಿಗ್ರಂಥಿಂ ಪೂಜಯಾಮಿಹೆ ಲೋಕಮಾತ್ರೈ ನಮಃ. ಸಪ್ತಮಗ್ರಂಥಿಂ ಪೂಜಯಾಮಿಹೆ ಭಾರ್ಗವ್ಯೈ ನಮಃ. ಅಷ್ಟಮಗ್ರಂಥಿಂ ಪೂಜಯಾಮಿಹೆ ಪದ್ಮಹಸ್ತಾಯೈ ನಮಃ. ನವಮಗ್ರಂಥಿಂ ಪೂಜಯಾಮಿಹೆ ಪುಷ್ಟ್ಯೈ ನಮಃ. ದಶಮಗ್ರಂಥಿಂ ಪೂಜಯಾಮಿಹೆ ತುಷ್ಟ್ಯೈ ನಮಃ. ಏಕಾದಶಗ್ರಂಥಿಂ ಪೂಜಯಾಮಿಹೆ ಶ್ರೀವರಮಹಾಲಕ್ಷ್ಮೀ ನಮಃ. ಗ್ರಂಥಿಪೂಜಾಂ ಸಮರ್ಪಯಾಮಿಹೆ. ಓಂ ರಮಾಯೇ ನಮಃ. ಮಾಚೀಪತ್ರಂ ಸಮರ್ಪಯಾಮಿಹೆ. ಓಂ ಇಂದಿರಾಯೇ ನಮಃ. ಮರುಗಪತ್ರಂ ಸಮರ್ಪಯಾಮಿಹೆ. ಪದ್ಮಪ್ರಿಯಾಯೇ ನಮಃ. ಸೇವಂತಿಕಾಪತ್ರಂ ಸಮರ್ಪಯಾಮಿಹೆ. ಹರಿಪ್ರಿಯಾಯೇ ನಮಃ. ಬಿಲ್ಲಪತ್ರಂ ಸಮರ್ಪಯಾಮಿಹೆ. ಲೋಕಮಾತ್ರೈ ನಮಃ. ತುಳಸೀಪತ್ರಂ ಸಮರ್ಪಯಾಮಿಹೆ. ಕಮಲವಾಸಿನ್ಯೈ ನಮಃ. ವಿಷ್ಣುಕಾಂತಿಪತ್ರಂ ಸಮರ್ಪಯಾಮಿಹೆ. ತಂದು ಅಪ್ಪನ ಪ್ರಾರ್ಥನೆ ಸಿಂಹ ಮಾಸದ ಪ್ರಥಮ ಶುಕ್ರವಾರ ಆ ಅಂಬೆ ಆ ವರಮಹಾಲಕ್ಷ್ಮಿಯಾದ ಉಪಾದಿಗೆ ಮೀರಿ ಇನ್ಯಾವುದು ತಾಯಿನ ನಮ ಪೂಜೆ ಜಗತ್ಕಪ್ಪೆಗೆ ಆಡ್ಡಲ ಜೋಕು ತಯಾರು ವಿಸ್ತುರಾವಣು ಅವರ ಪಟ್ಟ ಮಂತ್ರಳಾವಣು ಅನೇಕ ಲೋಪದೋಷದಿಂದ ಅಪ್ಪೆಯ ಮಾಪಿ ಮತ್ತೊಂದು ವಿಶೇಷವಾದ ನಂಕು ನಮ್ಮ ಸಂಸಾರಕ್ಕೂ ನಮ್ಮ ಮಾಂಗಲ್ಯಗಳಾದ ಸುಂದರಿತಲಾದ ಗುಣವಂತದ್ದು ಆ ರಕ್ಷಣೆ ಸದಾ ಬಂದು ಮಾತೆಲ್ಲ ದೀಪಲ ಬೆಳಗಾಕೊಂಡು ನಮ್ಮ ದೇಶಕ್ಕೂ ನಮ್ಮ ರಾಷ್ಟ್ರಕ್ಕೂ ಅರ್ಪಿತರಾದ ತೊಂದರೆಲ್ಲ ಕೊಟ್ಟು ಏಪಲ ನಮ್ಮ ರಕ್ಷಣೆ ಒತ್ತುವರೇ ಬಂದು ಪ್ರಸನ್ನ ಕಾರಣ ಅಪ್ಪೆನ ದಿವಜನ ಪ್ರಾರ್ಥನೆ ಇವರ ಮಹಾಲಕ್ಷ್ಮಿ ಪದಾರವಿಂದಕ್ಕೆ ಗೋವಿಂದ ಗೋವಿಂದ. ಪುಣ್ಯವಾನ್ ಕಾಯೇನ ವಾಚಾ ಮನಸ್ಸಿಂದ ಹೇಳಿ ಪ್ರಜ್ಞಾಪನಾವ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮಿ ನಾರಾಯಣ ನಾವು ಮಾಡಿದಂಥ ಕರ್ತವ್ಯ ಎಲ್ಲವೂ ಆ ತಾಯಿಯ ಪಾದಕ್ಕೆ ಅರ್ಪಿತ ಕೃಷ್ಣಾರ್ಪಣ ಅಂತ ಹೇಳಿಬಿಡಿ. ಯಾವುದು ದೇವಗಣಾದ